ಎವ್ರಿ ವೀಕ್ 15 ಡೇಸ್ ಮಸ್ ನಾನು ಬರ್ತಾ ಇರ್ತೀನಿ ಹಾಸ್ಪಿಟಲ್ ಗೆ ಏನಾದ್ರೂ ನಿಮ್ಮ ಸಮಸ್ಯೆಗಳು ಇದ್ರೆ ಹೇಳಿ ನಾವು ಸಾಲ್ವ್ ಮಾಡ್ತೀವಿ ನಮ್ಮ ಕೈಲಾದಷ್ಟು ಬಟ್ ಡಾಕ್ಟರ್ಗಳು ಅಂತ ಸ್ಟ್ರಿಕ್ಟ್ ಆಗಿ ಇರಬೇಕು ಕೆಲಸ ಮಾಡಬೇಕು ಒಬ್ಬರ ಮೇಲೆ ಒಬ್ಬರು ಚಾಡಿಗಳು ಇರಬಾರದು ದುಡ್ಡು ಹೊಡೆಯೋಕ್ಕೋಸ್ಕರ ಡಾಕ್ಟರ್ಗಳೆಲ್ಲ ಮುಂಚಿಕೊಂಡಿದ್ದಾರೆ ಅವ್ರು ಬಂದ್ರೆ ನನಗೆ ದುಡ್ಡು ಸಿಗಲ್ಲ ಇವ್ರು ಬಂದ್ರೆ ಈ ತರ ಜನಗಳು ಹೊಟ್ಟೆ ಮೇಲೆ ಹೊಡಿಬಾರದು ದೇವರಾಣೆ ಒಳ್ಳೇದಾಗಲ್ಲ ಬಡವರ ಸೇವೆ ಮಾಡ್ರಿ ಒಳ್ಳೇದಾಗುತ್ತೆ ಬಟ್ ನೀವು ಸ್ಟ್ರಿಕ್ಟ್ ಆಗಿ ಹೇಳಬೇಕು ಅವರಿಗೆಲ್ಲ ಇದೆಲ್ಲ ನನ್ನ ಗಮನಕ್ಕೆ ಬಂದಿದೆ ನಾನು ಸ್ವಲ್ಪ ನೇರವಾಗಿ ಮಾತಾಡ್ತೀನಿ ನಿಷ್ಠೂರವಾಗಿ ಮಾತಾಡ್ತೀನಿ ನೀವು ಬೇಜಾರು ಮಾಡ್ಕೋಬಾರ್ದು ಕೆಲಸ ಮಾಡ್ರಿ ಹೇಳಿ ಯಾಕಂದ್ರೆ ಮೊದಲನೇ ದಿವಸ ಚೆನ್ನಾಗಿರಲ್ಲ ಬೇರೆ ಬೇರೆ ಎಲ್ಲ ಮಾತಾಡೋದು ನನ್ನ ಗಮನಕ್ಕೆ ಬಂದಿರೋದನ್ನು ನಿಮಗೂ ತಿಳಿಸಿದ್ದೀನಿ ವಾರ್ಕ್ ಮಾಡಿಲ್ಲ ನಾಳೆಯಿಂದ ಡ್ಯೂಟಿಗೆ ಬರಕ್ಕೆ ಹೇಳಿ ಇಲ್ಲ ಅಂದ್ರೆ ಚೇಂಜ್ ಮಾಡ್ಕೊಂಡು ಹೋಗಕ್ಕೆ ಹೇಳಿ ಅವರೆಲ್ಲರೂ ನಾನು ಹಾಕ್ಸ್ತೀನಿ ಬೇರೆ ಡಾಕ್ಟರ್ಸ್ ಪಿಡಿಓಪಿ ನಾರಾಯಣ ಅವರು ಮಾಹಿತಿ ನೀಡುತ್ತಾ ತಾಲೂಕಿನಲ್ಲಿ 336 ಅಂಗನವಾಡಿ ಕೇಂದ್ರಗಳಿವೆ ಈ ಪೈಕಿ 21 ಕೇಂದ್ರಗಳು ಬಾಡಿಗೆ ಕಟ್ಟಡದಲ್ಲಿ ನಡೆಯುತ್ತಿವೆ ಕಟ್ಟಡಗಳು ಹಳೆಯದಾದರಿಂದ ಮಕ್ಕಳಿಗೆ ಸುರಕ್ಷತೆ ಇಲ್ಲದ ಕಾರಣ ಮುಂದೆ ಆಗುವ ಅನಾಹುತವನ್ನು ತಪ್ಪಿಸಬೇಕಾಗಿದೆ ಎಂದು ಮನವಿ ಮಾಡಿದರು ಪಶು ಇಲಾಖೆ ಸಹಾಯಕ ನಿರ್ದೇಶಕರು ಸಿದ್ಧಗಂಗಯ್ಯ ಮಾಹಿತಿ ನೀಡಿ ನಮ್ಮಲ್ಲಿ ಸಿಬ್ಬಂದಿ ಕೊರತೆ ಇದೆ ಎಲ್ಲ ಕೇಂದ್ರಗಳಲ್ಲೂ ನಾನೇ ಕಾರ್ಯನಿರ್ವಹಿಸುತ್ತಿದ್ದು 28 ಸಹಾಯಕ ಸಿಬ್ಬಂದಿಗಳು ಕಾರ್ಯನಿರ್ವಹಿಸುತ್ತಿದ್ದಾರೆ ಉಳಿದ 47 ಹುದ್ದೆಗಳು ಖಾಲಿ ಇವೆ ಎಂದು ಇಲಾಖೆಯ ಅಭಿವೃದ್ಧಿ ಯೋಜನೆ ಬಗ್ಗೆ ಮಾಹಿತಿ ನೀಡಿದರು ಇಲ್ಲ ಟ್ರಾನ್ಸ್ಫರ್ ತಗೊಂಡು ಕೇಳಿ ಇಷ್ಟ ಇಲ್ಲದ್ರೆ ಯಾರಿಗೋ ಇನ್ಚಾರ್ಜ್ ಕೊಟ್ಟರೆ ಇವ್ರೇ ರಜೆ ಹೋಗ್ಬೇಕು ಏಜು ಮಾತಾಡಿದ್ದೀನಿ ನಾನು ನಿಮಗೆ ಮಾತಾಡಿದ್ದೀನಿ ಕರ್ತ ಹೇಳ್ಬೇಕು ಅವ್ರಿಗೆ 4-5 ಜನ ರಜೆ ಹಾಕೋದ್ರೆ ಯಾರು ಹಾಸ್ಪಿಟಲ್ ನಡೆಸ್ತಾರೆ ಪಿಎಚ್ಯು ನೀವೇನ್ ಮಾಡ್ತಿದ್ದೀರ ಜೂನಿಯರ್ ಡಾಕ್ಟರ್ಸ್ಗೆಲ್ಲ ಬೆದರಿಕೆ ಆಗ್ಬಲ್ ಆಗಿದಾರೆ ನಿಮ್ಮ ವಿಡಿಯೋಗಳೆಲ್ಲ ಆ ರೌಡಿಸಂ ಮಾಡಕ್ ಹೋಗ್ತೀರಾ ಡಾಕ್ಟರ್ ಮೇಲೆ ಪಾವಡಕ್ಕೆ ಡಾಕ್ಟರ್ಗಳೇ ಬರಲ್ಲ ಅದರಲ್ಲಿ ಈ ರಾಜಕೀಯಗಳೆಲ್ಲ ಮಾಡಿದ್ರೆ ಕೆಲಸ ಮಾಡ್ತಾರೆ ತಂದೆ ಯಾರು ಮಾಡ್ತಾರ ಆ ಹೊಸ ಹಾಸ್ಪಿಟಲ್ 16 ಕೋಟಿ ವೆಚ್ಚದಲ್ಲಿ ಕಟ್ಟಿದೀವಿ ಡಾಕ್ಟರ್ಗಳೆಲ್ಲ ಸ್ಟ್ರೈಕ್ ಮಾಡ್ಕೊಂಡು ಅವನೇ ಅವನು ಚಾರ್ಜ್ ಕೊಟ್ಟರು ಇವ್ರು ಕೊಟ್ಟರು ಅಂತೇಳಿ ರಾಜಕೀಯ ಏನಕ್ಕೆ ಮಾಡ್ಬೇಕು ಇಲ್ಲಿ ಸರ್ಕಾರ ಸಂಬಳ ಕೊಡುತ್ತೋ ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ಬೇಕು ಸಮಸ್ಯೆ ಬಿದ್ದರೆ ನಿಮ್ಗೆ ಹೇಳ್ಬೇಕು ನಿಮ್ ಕೈಲೂ ಆಗಿಲ್ಲ ಡಿ ಎಚ್ ಹೋಗಿ ಹೇಳ್ಬೇಕು ಬರ್ರು ಆಗಿಲ್ಲ ನಮ್ಮ ತರ್ಬೇಕಲ್ವಾ ಸಲ್ವ್ ಮಾಡ್ತೀವಿ 4 ಜನಕ್ಕೆ ಕೊಡ್ರಿ ಮೆಮೋ ಅವ್ರು ಕೊಡ್ರಿ ಅವ್ರು ಇಶ್ಯೂ ಮಾಡ್ರಿ ಏನ್ ರೀಸನ್ ಮೇಲೆ ಹೋಗಿದ್ದಾರೆ ಅವ್ರು ಕೇಳ್ಬೇಕು ನೀವು ಜವಾಬ್ದಾರಿ ಸ್ಥಾನದಲ್ಲಿದ್ದೀರಾ ಹಾಸ್ಪಿಟಲ್ ಪೇಷಂಟ್ ಬಂದ್ರೆ ಡಾಕ್ಟರ್ ಇಲ್ಲ ಅಂದ್ರೆ ಎಲ್ಲಿ ಹೋಗ್ಬೇಕು ಪ್ರೈವೇಟ್ ಹಾಸ್ಪಿಟಲ್ಗಳಲ್ಲಿ ಸುಲಿತಾ ಇದ್ದಾರೆ ಒಂದು ಆಪರೇಷನ್ಗೆ ಎಷ್ಟು ಆದ್ರೆ 20-30-40 ಸಾವಿರ ಬಡವ್ರ ಎಲ್ಲ ನಾವು ಸರ್ಕಾರ ಎಲ್ಲಾ ಸೌಲಭ್ಯಗಳು ಕೊಟ್ಟು ಪ್ರಯೋಜನ ಏನು ಆ ಡಾಕ್ಟರ್ಗಳಿಗೆ ನಮಗೆ ಇಶ್ಯೂ ಮಾಡ್ರಿ ಫಸ್ಟ್ ಏನ್ ರೀಸನ್ ಕೊಡಕ್ ಕೇಳ್ಬೇಕು ಇಲ್ಲಾಂದ್ರೆ ಟ್ರಾನ್ಸ್ಫರ್ ತಗೊಂಡು ಹೋಗಿ ನಾವು ಬೇರೆ ಡಾಕ್ಟರ್ ಟ್ರಾನ್ಸ್ ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಸುಜಾತ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಶಿವರಾಜಯ್ಯ ಹಾಗೂ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಉಪಸ್ಥಿತರಿದ್ದರು